इत्तेहाद न्यूज़ को देखने से पहले सब्सक्राइब कीजिए हमारे चैनल को, लाइक कीजिए और बेल आइकॉन पर क्लिक कीजिएगा। अस्सलाम वालेकुम रहमतुल्लाहि व बरकातहू। यहाँ पर कई सारे लोग जो है एहतजाज कर रहे हैं, अपनी मांगों को हुकूमत से मनवाने की कोशिश कर रहे हैं। लिहाजा हमारे साथ आज यहाँ पर भी एक देख सकते हैं कि स्वतंत्रता सेनानी यानी कि मुजाहिद आज़ादी जो जिन्होंने भी लड़ा है उनके वारसदार इनकी उनके ख़ानदान वालों को उन्हें पेंशन दी जाए और यहाँ पर वो बैठे हुए हैं। लिहाजा हमारे साथ किरण भी मौजूद है। सर, जो आप ये एहतजाज कर रहे हैं, प्रोटेस्ट कर रहे हैं, लेकिन कुछ लोग तो स्वतंत्रता लड़ा को ही इनकार करते हुए हमारे को आज़ादी 2014 के बाद मिली है कह रहे हैं, तो आप वो हुकूमत से डिमांड कर रहे हैं भाजपा से, क्या आपकी वो मांग सकते हैं, क्या आपकी डिमांड को वो कबूल कर सकते हैं? बताइए सर, आपकी डिमांड भी क्या है और हुकूमत से क्या उम्मीद लगाए हुए? हम लोग तो सरकार से हमारा ये विनंती है, हमारा जो ये फ्रीडम फाइटर्स है ना, उसको एक परिवार समझ कर जी परिवार का एक सर्टिफिकेट देना पहला डिमांड है हमारा जी। सेकंड वन, वो परिवार को पेंशन दे रहा है ना, वो भी कंटिन्यू करने के लिए हम लोग यहाँ पे बैठकर प्रतिभटना कर रहे हैं। और KSRTC में बस पास जी दिया जाए, सही वो भी कंटिन्यू करने के लिए इधर हम डिमांड कर रहे हैं। और हमारा जो ये शैक्षणिक इसमें उसके में ये रजिस्टर क्या स्वतंत्र होराटगार मक्कल कोटदल्ली उत्तराधिकारी कोटदल्ली उसको भी 5% तक ये देना जी, रिजर्वेशन देना वो भी हमारा डिमांड है। और हमारा तो 10 डिमांड है, इसके ऊपर हम लोग यहाँ पे प्रतिभटन कर रहे हैं। मेरा सवाल ये है सर कि कई सारे लोग बोल रहे हैं कि जब से मोदी हुकूमत आई है तभी हमको आज़ादी मिली है, तो आप किस हद तक उम्मीद कर सकते हैं इस हुकूमत से, बताइए जी। बेलगाम अधिवेशन जारी है और यहाँ पर कई मुख्तलिफ तंजीमें, मुख्तलिफ इदारे, कई सारे महकमात के लोग भी, सरकारी अफसर भी, सरकारी महकमा भी यहाँ पर आई हुई है और उनके कई सारे मुतालबात हैं। वो हुकूमत से अपने मुतालबात पेश कर रहे हैं और वो मनवाना चाहते हैं। यहाँ पर भी जो है रैत संघ की जानिब से भी कसीर तादाद में लोग जमा, देख सकते हैं आप कि किस हद तक वो जो है जमा होकर अपना डिमांड्स, अपने मुतालबात वो हुकूमत के सामने रखे हैं। उनके कई सारे मुतालबात हैं, लिहाजा यहाँ पूरे अतराफ में पेंडल लगे हुए हैं। आप अगर एक नज़ारा देख सकते हैं तो पूरे दूर दूर से भी लोग आए और पूरी रियासत से यहाँ लोग आए हुए हैं। तो यहाँ पर एक चीज़ को ये महसूस किया जा रहा है कि यहाँ पर मुसलमानों का कोई यहाँ पर नुमाइंदा नहीं है जो अपने मुतालबात लेकर, क्या मुसलमानों के वाकई कोई मसले है या नहीं है। तो बेलगाम शहर में जब पहली बार जब पूरी सरकार कर्नाटक की यहाँ पर आकर बैठी हुई है, पूरे तमाम वज़रा, तमाम लीडर, तमाम कायद, सत्ताधारी और विपक्ष दोनों भी यहाँ पर मौजूद रहने के बावजूद भी यहाँ पर मुसलमानों के कोई मुतालबात लेकर यहाँ पर आया हुआ नजर नहीं आ रहा। कई सारे यहाँ पर मुख्तलिफ पेंडालों में आप देख सकते हैं लोग बैठे हुए हैं, लेकिन अब तक कोई भी यहाँ पर मुसलमानों की जानिब से कोई यहाँ पर आवाज़ उठाने वाला नहीं है। ये अपनी जगह पर है। ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ, ಸುಮಾರು ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ಸುವರ್ಣ ಸೌಧಕ್ಕೆ ಬಂದಿದ್ದೀವಿ ನಾವು. ಯಾವ ಮುತ್ತಿಗೆ ಕಾರ್ಯಕ್ರಮ ಹಾಕೊಳ್ತಾ ಇಲ್ಲ, ನಮ್ಮ ಬೇಡಿಕೆಗಳಿದ್ದಾವೆ. ನರೇಗಾ ಕಾರ್ಮಿಕರಿಗೆ ವರ್ಷಪೂರ್ತಿ ಕೆಲಸ ಕೊಡಬೇಕು,
600 ರೂಪಾಯಿ ಭತ್ತೆಯನ್ನ ಹೆಚ್ಚಳ ಕೊಡಬೇಕು. ಯಾಕಂತಂದ್ರೆ ದಿನನಿತ್ಯದ ವಸ್ತುಗಳು ಪೆಟ್ರೋಲ್ ಗ್ಯಾಸ್ ಡೀಸೆಲ್ ಅಕ್ಕಿ ಬೇಳೆ ಎಣ್ಣೆ ಎಲ್ಲ ಗಗನಕ್ಕೇರಿದೆ. ಅದರಿಂದ ನಮ್ದು 600 ರೂಪಾಯಿ ಭತ್ತೆಯನ್ನ ಹೆಚ್ಚಿಗೆ ಮಾಡಿ ಎಲ್ಲ ಹೆಣ್ಣು ಮಕ್ಕಳಿಗೆ ಕಾರ್ಮಿಕರಿಗೆ ಆರೋಗ್ಯ ವಿಮೆಯನ್ನ ಕೊಡಬೇಕು. ಇದರ ಜೊತೆಗೆ ಬೆಳೆ ನಷ್ಟ ಪರಿಹಾರ ಆಗಿ ಕೊಟ್ಟಿಲ್ಲ. 2000ದಿಂದ 19ರ ತನಕ ಇಲ್ಲಿ ತನಕ ಯಾವುದೇ ತರದಂತ ಪರಿಹಾರಗಳು ಸರಿಯಾಗಿ ಮುಟ್ಟಿಲ್ಲ. ಮನೆಗಳು ಬಿದ್ದವರಿಗೆ ಪರಿಹಾರ ಇಲ್ಲ. ಮತ್ತು ಇವತ್ತು ಅಕಾಲಿಕ ಮಳೆಯಿಂದ ರೈತರು ತತ್ತರಿಸಿದ್ದಾರೆ. ಕೋವಿಡ್ ದಿಂದ ರೈತರು ತತ್ತರಿಸಿದ್ದಾರೆ. ಎಲ್ಲಾ ಬೆಳೆಗಳಿಗೂ ಸೂಕ್ತ ಬೆಳೆಗಳನ್ನು ಕೊಡಬೇಕು. ಎಸ್ಪೆಷಲಿ ಇದರ ಒಳಗಡೆ ಅಂತಂದ್ರೆ ಈ ಭಾಗದ ಕಬ್ಬಿನ ಬಾಕಿಗಳನ್ನು ರೈತರಿಗೆ ಕೊಡಬೇಕು. ಸರ್ಕಾರ ಇದನ್ನ ತತ್ಕ್ಷಣ ಕೊಡಿಸುವಂತ ಕೆಲಸ ಮಾಡಬೇಕು. ಸುಮಾರು ಫ್ಯಾಕ್ಟರಿಗಳಲ್ಲಿ ಅವ್ಯವಹಾರಗಳು ನಡೆದಿದ್ದಾವೆ. ಆ ಅವ್ಯವಹಾರಗಳ ಬಗ್ಗೆ ತನಿಖೆ ಆಗಬೇಕು. ಅದರ ಒಳಗಡೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಆಡಳಿತ ವ್ಯವಸ್ಥೆ ಎಂಡಿ ಕುಡ್ಕೊಂಡು ಇಡೀ ಮಲಪ್ರಭಾ ಫ್ಯಾಕ್ಟರಿನ ನುಂಗಿ ನೀರು ಕುಡಿದು ಹಾಳು ಹಚ್ಚಿದ್ದಾರೆ. ಸರ್ಕಾರಕ್ಕೆ 136 ವರಿ ಕ್ವಿಂಟಲ್ ತೋರಿಸಿದ್ದಾರೆ. ಅದರ ಜೊತೆಗೆ ಈಗ ನಾವು ತಹಸೀಲ್ದಾರ್ ಅವರು ಎಸಿ ಅವರು ಆಮೇಲೆ ಪೊಲೀಸರ ಸಮ್ಮುಖದಲ್ಲಿ ಗೋಡವನಕ್ಕೆ ಹೋಗಾಗ ಅಲ್ಲಿ ಸಿಕ್ಕಿರೋದು 18000 ಕ್ವಿಂಟಲ್ ಸಕ್ಕರೆ ಸಿಕ್ಕಿದೆ. ಉಳಿದಿದ್ದೆಲ್ಲ ಇವರು ಕಳ್ಳತನದಲ್ಲಿ ಕೆಲವೊಂದು 350 ಗಾಡಿಗಳಲ್ಲಿ ಕಳ್ಳತನದಲ್ಲಿ ಸಾಕ್ಷಿದ್ದಾರೆ. ಅದರ ಅವರೇಜ್ ಪ್ರಕಾರ ಒಂದು ಗಾಡಿಗೆ 5 ಕ್ವಿಂಟಲ್ 10 ಕ್ವಿಂಟಲ್ ಹಾಕಿ ಕಳಿಸಿದ್ದಾರೆ. ಇದು ದೊಡ್ಡ ಅವ್ಯವಹಾರ ಮೋಸ ನಡೀತಾ ಇದೆ. ಇದರ ಬಗ್ಗೆ ತನಿಖೆ ಅಧಿವೇಶನದಲ್ಲಿ ಚರ್ಚೆ ಆಗಿಬಿಟ್ಟು ಆ ಆಡಳಿತ ಮಂಡಳಿನ ವಜಾ ಮಾಡಬೇಕು. ಇವತ್ತು 12 ಮಿನಿಸ್ಟರ್ಗಳು ಇಲ್ಲಿ ಬರಬೇಕು ಅಂತ ಹೇಳಿಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದೀವಿ. ಸಾಧಾರಣ 14 ವರ್ಷಗಳಿಂದ ವಿಆರ್ಡಬ್ಲ್ಯೂಗಳು ಯುಆರ್ಡಬ್ಲ್ಯೂಗಳು ಎಂಆರ್ಡಬ್ಲ್ಯೂಗಳು ವಿಕಲಚೇತನರ ಒಂದು ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಸಾಮಾನ್ಯ ಜನರಿಗಿಂತಲೂ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ವಿಕಲಚೇತನರನ್ನು 90% ಕತ್ತಲೆಗೆ ದೂಡ್ತಾ ಇದ್ದಾರೆ ಹೊರತು ಬೆಳಕಿನಡೆಗೆ ತರುವ ಒಂದು ಕರ್ತವ್ಯವನ್ನು ಯಾವತ್ತೂ ಕೂಡ ನಿರ್ವಹಿಸಿಲ್ಲ. ಅಂದ ಹಾಗೆ ಈಗಿನ ಮುಂದಿನ ದಿನಗಳಲ್ಲಿ ನಾವು ಇಟ್ಟಿರುವ ಬೇಡಿಕೆಯನ್ನು ನೀವು ಈಡೇರಿಸಲೇಬೇಕು. ಯಾಕಂತ ಹೇಳಿದ್ರೆ ನಮಗೂ ಕೂಡ ಒಂದು ಜೀವನ ಇದೆ. ಈಗ ಸುತ್ತಮುತ್ತಲು ಎಲ್ಲಾ ವಸ್ತುಗಳಿಗೆ ಬೆಲೆ ಏರಿಕೆಯಾಗಿ ನಮ್ಮ ಜೀವನವು ಅಧೋಗತಿಗೆ ಏರಿದೆ. ಅದರಿಂದಾಗಿ ನಮ್ಮ ಸ್ಯಾಲ್ರಿಯನ್ನು ಮೊದಲಾಗಿ ಜಾಸ್ತಿ ಮಾಡಬೇಕು. ಮತ್ತೆ ನಮಗೆ ಪರ್ಮನೆಂಟ್ ಕೊಡಬೇಕು. ಸರ್ಕಾರದಿಂದ ಎಲ್ಲ ಪ್ರೊಟೆಸ್ಟ್ ಕಲ್ಗಳನ್ನು ನಮಗೆ ಕೊಡಬೇಕು. ಮತ್ತೇನಂತ ಹೇಳಿದ್ರೆ ಈಗ ಯಾವ ರೀತಿ ಅಂಗವಿಕಲರು ಇರ್ತಾರೆ ಈಗ ಕೆಲವೊಂದು ಇಲಾಖೆಗಳಿಗೆ ಇರ್ಬೋದು, ಇವರು ಯಾಕೆ ಪ್ರೊಟೆಸ್ಟ್ ಮಾಡ್ತಾರೆ? ಇವರಿಂದ ಏನು ಸಾಧ್ಯ? ಗೌರ್ಮೆಂಟಿಗೆನೆ ಇವರಿಂದ ಲಾಸ್ ಬಿಟ್ರೆ ಬೇರೆ ಏನಿಲ್ಲ ಅಂತ ಅನ್ಕೊಳ್ತಾಳೆ. ಅಲ್ಲ, ಅಂಗವಿಕಲರು ಸಾಧಿಸಿದಷ್ಟು ಸಾಮಾನ್ಯ ವ್ಯಕ್ತಿಗಳು ಯಾವತ್ತು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಎರಡನೇದು ಏನಂತ ಹೇಳಿದ್ರೆ ಎಲ್ಲಾ ವಿಕಲಚೇತನರಿಗೆ ಕೋವಿಡ್ ಫಸ್ಟ್ ಡೋಸ್ ಸೆಕೆಂಡ್ ಹಾಕಿ ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಆದ್ರೆ ಈ ಸರ್ಕಾರಕ್ಕೆ ಒಂದೇ ಹೇಳುದು, ವಿಕಲಚೇತನರಿಗೆ ಮೊದಲ ಆದ್ಯತೆಯನ್ನು ಕೊಟ್ಟು ಆ ಲಸಿಕೆಗಳನ್ನು ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತೇನೆ. ಹಾಗೆ ಏನಂತ ಹೇಳಿದ್ರೆ ಕುಟುಂಬ ಸಮೀಕ್ಷೆ ಇಲಾಖೆ, ಕುಟುಂಬ ಸಮೀಕ್ಷೆ ಅಂತ ಒಂದು ಸಮೀಕ್ಷೆಯನ್ನು ನಾವು ಎಷ್ಟು ಕಷ್ಟಪಟ್ಟು ಮಾಡಿದ್ದೇವೆ ಅಂತ ಹೇಳಿದ್ರೆ ಇಲಾಖೆಗಳು ನಮ್ಮ ತಲೆಗೆ ಮಾಡಿ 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 ಅಂತ ಹೇಳ್ತದೆ. ಆದ್ರೆ ನಾವು ಎಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೇವೆ, ಆದ್ರೆ ನಮ್ಮ ಸಂಬಳಗಳನ್ನು ಜಾಸ್ತಿ ಮಾಡಿದಾರ ಅಥವಾ ಏನು ಹೆಚ್ಚು ಮಾಡಿದಾರ? ಇಲ್ಲ. ಅದೇ ರೀತಿ ಅಂಗವಿಕಲರ ಯುಡಿ ಐಡಿ ಕಾರ್ಡ್ ಅದನ್ನು ನಾವು ಮಾಡ್ತಾ ಇದ್ದೇವೆ, ಆದ್ರೂ ಇಲಾಖೆ ನಮಗೆ ಒತ್ತಡ ಆಗ್ತಾ ಇದೆ. ಆದ್ರೆ ಅದನ್ನು ಏನು ಇದು ಪ್ರೊಸೀಜರ್ ಅನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ನೀವು ಹೋಗ್ತಾ ಇಲ್ಲ. ಯಾಕೆ ಕೋವಿಡ್ ಸಂದರ್ಭದಲ್ಲಿ ನಮ್ಮ ವಿಕಲಚೇತನರು ನಿರ್ವಹಿಸಿದಂತ ಕಾರ್ಯವನ್ನು ಯಾರು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ? ಅವರ ಮನೆಗೆ ಹೋಗಿ ಅವರನ್ನು ಇಂಟರ್ವ್ಯೂ ಮಾಡಿ ಅವರ ಮನೆ ಮನೆಗೆ ಗ್ರಾಮ ಪಂಚಾಯತ್ನ ಸಹಾಯದಿಂದ ಕರ್ಕೊಂಡೋಗಿ ಅವರ ಮನೆಗೆ ಕೂಡ ಡೋಸ್ ಇಂಜೆಕ್ಷನ್ಗಳನ್ನು ಕೂಡ ಕೊಡಿಸಿದ್ದಾರೆ. ಇದೆಲ್ಲವನ್ನು ವಿಕಲಚೇತನರು ಕಣ್ಣಿಗೆ ಕಾಣದ ಹಾಗೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಆದ್ರೆ ಅವರನ್ನು ತಿರುಗಿ ನೋಡುವವರು ಒಂದು ಕೂಡ ಇಲ್ಲ. ಈಗ ಸರ್ಕಾರದೊಟ್ಟಿಗೆ ಒಂದೇ ಬೇಡಿಕೆ ಏನಂತ ಹೇಳಿದ್ರೆ, ವಿಕಲಚೇತನರನ್ನು ಕತ್ತಲೆಗೆ ದೂಡಬೇಡಿ, ಬೆಳಕಿನಡೆಗೆ ತನ್ನಿ, ಅವರ ಕೆಲಸವನ್ನು ಕಾಯಂ ಮಾಡಿ, ಅವರಿಗೆ ಸರ್ಕಾರದಿಂದ ನೀಡುವಂತಹ ಎಲ್ಲಾ ಭದ್ರತೆಗಳನ್ನು ಕೊಡಿ. ನನ್ನ ಹೆಸರು ಫೌಜಿಯಾ ಅಂತ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಿದ್ದೇನೆ, ಬೆಳ್ತಂಗಡಿ ತಾಲೂಕಿನ ಯುಆರ್ಡಬ್ಲ್ಯೂ.